ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಿಮ್ಮ ಮುಂದಕ್ಕೆ ನ್ಯೂಲ್ಯಾಂಡ್ 3630 ಮಾರಾಟಕ್ಕೆ ತಗೊಂಬಂದಿನಿ. ಇದ್ರ ಗಾಡಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡೋ ಮುಂಚೆ ಒಂದು ಇನ್ಫಾರ್ಮೇಷನ್ ಫ್ರೆಂಡ್ಸ್. ನೀವು ಗಾಡಿ ತಗೋಬೇಕು ಅಂದರೆ ಆನ್ಲೈನ್ ಪೇಮೆಂಟು ಅಡ್ವಾನ್ಸು ಏನು ಕೊಡೋಕೆ ಹೋಗಬೇಡ್ರಿ. ಏನಿದ್ರು ಓನರ್ ನಂಬರ್ ಟೈಟಲ್ನಾಗ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಆಗಿದ ಮೇಲೆ ನೀವು ಗಾಡಿ ಹತ್ರಕ್ಕೆ ಹೋಗಿ ನೋಡ್ಕೊಂಡು ಅಡ್ವಾನ್ಸ್ ಕೊಟ್ಕೊಂಡ್ರು, ದುಡ್ಡು ಕೊಟ್ಟು ಗಾಡಿ ತಗೊಂಡ್ರು, ಅದು ಆ ಆಪ್ಷನ್ ಅನ್ನೋದು ಬೆಸ್ಟ್ ಆಪ್ಷನ್ನು. ಹಾಗೆ ನಾವು ಲೇಟ್ ಮಾಡಿಲ್ದಂಗೆ ವೀಡಿಯೋದ್ರಾಗ ಬಂದುಬಿಡೋಣ. ನ್ಯೂಲ್ಯಾಂಡ್ 3630 ಗಾಡಿ ನಿಮ್ಮ ಮುಂದೆ ಐತಿ. ಟೈರ್ಸ್ ನೋಡಿದರೆ ಮಾತ್ರ ಸೂಪರಾಗಿ ಅದಾವೆ ಫ್ರೆಂಡ್ಸ್. ಹೊಸ ಟೈರ್ ಇದ್ದಂಗೆ ನೋಡ್ತಾ ಇದ್ದೀರಿ ನೀವು. ಹೊಸ ಟೈರ್ ಅಲ್ಲ ಇವು, ಏನೋ ರಸ್ತೆಗೆ ಓಡಾಡಿದ್ದಷ್ಟೇ, ಅಷ್ಟೇ ಬಿಟ್ಟರೆ ಏನು ಸೌದಿಲ್ಲ ಇವು 4 ಟೈರು ಕೂಡ. ಆಮೇಲೆ ಇಂಜಿನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಬಂದ್ಬಿಟ್ಟು ಗುಡ್ ಕಂಡೀಷನ್ನಾಗೆ ಇದ್ದಾವೆ. ಕಲರ್ ಬಂದ್ಬಿಟ್ಟು ಇಂಜಿನ್ ಕಂಡೀಷನ್ ಕೂಡ ಗುಡ್ ಕಂಡೀಷನ್ ಅಂತ ಹೇಳಿದರು. ಹಾಗೆ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ಕ್ಲಿಯರಾಗಿ ಅದಾವೆ ಅಂತಂದರು. ಟೈರ್ಸ್ ಹೊಸವು. ಹಾಗೆ ಇದು ಪ್ರೈಸ್ ಬಂದ್ಬಿಟ್ಟು ರೇಟ್ ಬಂದ್ಬಿಟ್ಟು 4,80,000 ಅಂತ ಹೇಳಿದ್ರು. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಓನರ್ ನಂಬರ್ ಟೈಟಲ್ನಾಗ ಕೊಟ್ಟಿರ್ತೀನಿ. ಆ ನಂಬರ್ ಮಾಡಿದರೆ ಕಾಂಟ್ಯಾಕ್ಟ್ ಆಗಿದರೆ ನಿಮಗೆ ಮಾತಾಡ್ಕೋಬೋದು. ಹಾಗೆ ಗಾಡಿ ಲೊಕೇಶನ್ ಬಂದ್ಬಿಟ್ಟು ಬೆಳಗಾಂ ಡಿಸ್ಟಿಕ್ಕು, ಹುಕ್ಕೇರಿ ತಾಲೂಕು, ಬಸಾಪುರ ಗ್ರಾಮದಲ್ಲಿ, ವಿಲೇಜ್ದಲ್ಲಿ ಐತಿದು. ನೋಡಿ ಫ್ರೆಂಡ್ಸ್, ಇನ್ನೊಂದು ಪಟ್ಟು ಹೇಳ್ತೀನಿ. ಬೆಳಗಾಂ ಡಿಸ್ಟಿಕ್ಕು, ಹುಕ್ಕೇರಿ ತಾಲೂಕು, ಬಸಾಪುರ ವಿಲೇಜ್ದಲ್ಲಿ ಇದು ಗಾಡಿ ಐತಿ. ಹಾಗೆ ಇದು ಮಾಡಲ್ ಬಂದ್ಬಿಟ್ಟು 2009 ಮಾಡಲ್. ಇದು ಗಾಡಿ ನ್ಯೂಲ್ಯಾಂಡು 2009 ಮಾಡಲು. ಹಾಗೆ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಫ್ರಂಟ್ ಫೋಟೋ, ಬಂಪರು, ಹಾಗೆ ಟಾಪು ಬಂದ್ಬಿಟ್ಟು ಗಾಡಿ ಕಲರ್ ಕೂಡ ಎಲ್ಲಿ ಕೂಡ ಕ್ರ್ಯಾಶ್ ಆಗಿಲ್ಲ, ಭಾಳ ಸೂಪರಾಗೈತಿ. ಹಾಗೆ ಓನರ್ ನಂಬರ್ ಟೈಟಲ್ನಾಗ ಕೊಟ್ಟಿರ್ತೀನಿ. ನಿಮ್ಮ ಗಾಡಿ ತಗೋಬೇಕು ಅನಿಸಿದ್ರೆ ಮಾತ್ರ ಕಾಲ್ ಮಾಡಿರಿ. ಟೈಮ್ ಪಾಸ್ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ, ಅದೊಂದು ರಿಕ್ವೆಸ್ಟು. ಹಾಗೆ ನಿಮ್ಮ ಹತ್ರ ಆಗಲಿ, ನಿಮ್ಮ ಫ್ರೆಂಡ್ಸ್ ಹತ್ರ ಆಗಲಿ ಏನಾದ್ರು ವೆಹಿಕಲ್ಸ್ ಮಾರಾಟಕ್ಕಿದ್ದರೆ ಮಾತ್ರ ನನ್ನ ವಾಟ್ಸಪ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಇಟ್ಟಿರ್ತೀನಿ, ಅದಕ್ಕೆ ವಾಟ್ಸಪ್ ಮಾಡಿರಿ. ನಾನು ಇದೇ ಥರ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿರಿ.